ತುಂಬ ಜನಗಳಿಗೆ ರೈತರಿಗೆ ಸೌಂಡ್ ಇತ್ತು, ಓಕೆ ಸೌದೆ ಒಲೆ ಯಾವ ಥರ ವರ್ಕ್ ಆಗುತ್ತೆ, ಏನು ರೇಟ್ ಎಷ್ಟು, ಆಮೇಲೆ ಇದನ್ನು ಒಂಥರ ನಿಮಗೆ ಮಿಕ್ಸಿಗೆ ಕೊಟ್ಟಂಗೆ ಈ ಮಿಕ್ಸಿಗೆ ಕೊಟ್ಟಂಗೆ ಇದನ್ನು ನಿಮಗೆ ಇದೇ ಮಾಡ್ಕೋಬೋದು. ನಿಮಗೆ ಅದು ಏರ್ ಅದು ಆಟೋಮೆಟಿಕಲಿ ಏರ್ ತೊಗೊಳುತ್ತೆ ನೋಡಿ, ಅದೇ ಊದ್ಕೊಳ್ಳುತ್ತೆ. ಆಮೇಲೆ ರೇಟ್ ಎಷ್ಟು, ವಾರಂಟಿ ಹೆಂಗೆ, ಅದ್ರ ಬಗ್ಗೆ ಎಲ್ಲ ಇತ್ತು. ಮಾತಾಡೋಣ ಭಾನುಪ್ರಕಾಶ್ ಸರ್ ಹತ್ರವಾ, ಏನೇನು ಡೌಟ್ ಇದೆ ಕ್ಲಿಯರ್ ಮಾಡ್ಕೊಬಿಡಿ. ಭಾನುಪ್ರಕಾಶ್ ಸರ್ ಸುಮ್ಮನೆ ಏನು ಮಾಡ್ತಾರೆ ಜನ, ರೇಟ್ ಎಷ್ಟು ಅಂತಾರೆ, ರೇಟ್ ಹೇಳ್ಬಿಡಿ ಫಸ್ಟ್ ಎಷ್ಟು ಅಂತ. ಸರ್ ಇದು ಆ್ಯಕ್ಚುಲಿ ಬಂದು 3,200 ರೂಪಾಯಿ ಇದೆ, ನಾವು 2,800 ರೂಪಾಯಿ ಹಾಕೊಡ್ತಾ ಇದ್ದೀವಿ. ಮತ್ತೆ ವಾರಂಟಿ ಗ್ಯಾರಂಟಿ ಬಗ್ಗೆ 2 ವರ್ಷ ಗ್ಯಾರಂಟಿ ಇರುತ್ತೆ. ವಾರಂಟಿ 2 ವರ್ಷ ಗ್ಯಾರಂಟಿ. ಜಿಎಸ್ಟಿ ಬಿಲ್ ಕೊಡ್ತೀರಾ? ಜಿಎಸ್ಟಿ ಬಿಲ್ ಕೊಡ್ತೀವಿ. 2,800 ರೂಪಾಯಿ ಜಿಎಸ್ಟಿ ಬಿಲ್ ತಗೊಂಡ್ಬಂದು 2,800 ರೂಪಾಯಿ 2,800 ರೂಪಾಯಿ ಬಿಲ್ ಕೊಡ್ತೀರಾ ಜಿಎಸ್ಟಿ ನಿಮಗೆ. ಇದು ಆಮೇಲೆ ಇದೊಂದ್ರೆ ಅದು ಮಿಕ್ಸಿ ಥರ, ಅದೇನದು ಸರ್? ಇದು ಸ್ವಿಚ್ಚು ಮಿಕ್ಸಿ ಥರ, 1, 2, 3 ಅಂತ 3 ಸ್ಪೀಡ್ ಇದೆ. 1 ಇದೆ 2 ಇದೆ 3 ಇದೆ. 3 ಸ್ಪೀಡ್ಗೆ ಇಟ್ಟರೆ ಈ ಥರ ತುಂಬ ಜೋರಾಗಿ ಉರಿಯುತ್ತೆ. ನಾವು ಮನೆಗೆಲ್ಲ ಯೂಸ್ ಮಾಡುವಾಗ 1 ನಂಬರ್ ಸಾಕು. ಮತ್ತು ಸುಮಾರು ಜನದ್ದು ವಿಡಿಯೋದಲ್ಲಿ ನೋಡಿದಾಗ ಚಿಕ್ಕ ಸೌದೆ ಹಾಕ್ತಿದ್ದೀರಾ, ದೊಡ್ಡ ಸೌದೆ ಹಾಕ್ಬೋದು ಅಂತ ಸುಮಾರು ಜನ ಕೇಳ್ತಾ ಇದ್ದಾರೆ, ಜಾಗ ಇದೆಯಾ ಅಂತ ಕೇಳ್ತಾ ಇದ್ರು. ನಾನು ಅದಕ್ಕೋಸ್ಕರ ಇವತ್ತು ದೊಡ್ಡ ಸೌದೆ ತೊಗೊಂಡು ಬಂದಿದ್ದೀನಿ ನೋಡಿ. ಇಷ್ಟುದ್ದ ಸೌದೆ ಇರುತ್ತೆ, ಇಷ್ಟುದ್ದ ಸೌದೆ ಕೂಡ ಹಾಕ್ಬೋದು ನೀವು. ನೀಲಗಿರಿ ಸೌದೆ ನೋಡಿ, ಈ ಥರ ಹಾಕ್ಬೋದು. ಈ ಥರ ಹಾಕಿದ್ರೆ ಈ ಥರ ಉರಿತಾ ಇರುತ್ತೆ. ಮತ್ತು ಬೂದಿ ಹೋಗೋಕ್ಕೆ ಜಾಗ ಇದೆಯಾ? ಬೂದಿ ಹೋಗೋಕ್ಕೆ 1/2 ಗಂಟೆ ಆದಮೇಲೆ ನೀವು ಈ ಕೀ ಇದೆಯಲ್ಲ ಫ್ಯಾನ್ ಆಫ್ ಮಾಡಿಬಿಡ್ಬೇಕು ಸರ್. ಫ್ಯಾನ್ ಆಫ್ ಮಾಡಿಬಿಟ್ಮೇಲೆ ಲೋ ಆಗುತ್ತೆ. ಲೋ ಆದಾಗ ಒಳಗಡೆ ಕೈ ಅಳ್ಳಾಡಿಸ್ಬಿಟ್ಟು ಒಂದು ಕಬ್ಬಿಣದ ರಾಡು ಏನಾದ್ರು ಮಡಿಕೊಂಡು ಸ್ವಲ್ಪ ಶೇಕ್ ಮಾಡಿ ಈಗ ಮಾಡಿದ್ರೆ ಬೂದಿ ಕೆಳಗಡೆ ಬಿದ್ದೋಗುತ್ತೆ. 1/2 ಗಂಟೆ ಆದಮೇಲೆ, ಈಗಲೇ ಅಲ್ಲ, ಜಸ್ಟ್ ನೀವು ಹಚ್ಚಿ ಈಗ ನಾವು ಎಷ್ಟು 1-2 ನಿಮಿಷ ಆಗಿರ್ಬೋದು, 3 ನಿಮಿಷ ಆಗಿರ್ಬೋದು. ಅಡುಗೆ ಮಾಡ್ಬೋದು, ಬಾರ್ಬಿಕ್ಯೂ ಚಿಕನ್ ಮಾಡ್ಬೋದಾ, ಅದೆಲ್ಲ ಮಾಡ್ಬೋದು ಮಾಡೋಕ್ಕೆ. ಅದೇ ಸರ್, ಇದ್ರ ಮೇಲೆಗಡೆ ಒಂದು ಇಜಿಲ್ ಮಡಿಕೋ, ಇದು ಒಂದು ಸಾರಿ ಗ್ರಿಲ್, ಒಂದು ಗ್ರಿಲ್ ಮಡಿಕೋಬೇಕು. ಗ್ರಿಲ್ ಮಡಿಕೊಂಡ್ಬಿಟ್ರೆ ನಿಮಗೆ ಇದರಲ್ಲಿ ಬಾರ್ಬಿಕ್ಯೂ ಕೂಡ ಮಾಡ್ಬೋದು. ಮತ್ತು ಇನ್ನೊಂದ್ರ ಬಗ್ಗೆ ಇತ್ತು, ಮತ್ತು ನಿಮ್ಗೆ ಒಂದು ಬ್ಯಾಟ್ರಿ ಹಾಕಿರ್ತೀರ ಇಲ್ಲಿ, ಚಾರ್ಜ್ ಆಗ್ತಾಗ ಬ್ಲಾಸ್ಟ್ ಆಗೋದು ಬೆಂಕಿ. ಆ ಥರ ಏನೂ ಆಗಲ್ಲ ಸರ್, ಅದಕ್ಕೋಸ್ಕರ ನಾವು ಫುಲ್ ಗ್ಯಾರಂಟಿ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಇಲ್ಲಿರೋ ಕಾವು ಹಿಂದೆ ಗಂಟ ಬರೋದೇ ಇಲ್ಲ. ಮತ್ತು ರೀಪ್ಲೇಸ್ಮೆಂಟ್ ಇಲ್ಲ, ಸರ್ವಿಸ್ ಮಾಡ್ಕೊಡ್ತೀರಾ? ಹೌದೌದು. ಈಗ ಅಕಸ್ಮಾತ್ ಏನೋ ಪ್ರಾಬ್ಲಮ್ ಆದರೆ ಏನು ಪ್ರಾಬ್ಲಮ್ ಸರ್? ಆ್ಯಕ್ಚುಲಿ ಏನು ಗೊತ್ತಾ, ನೀವು ತೊಗೊಂಡೋಗ್ತೀರಾ ಯಾವುದೋ ಒಂದು ಒಂದು ಬೆಳಗಾಮ್ಗೋ ಗುಲ್ಬರ್ಗಾಗ ತೊಗೊಂಡೋಗ್ತೀರಾ ಅಂತ ತಿಳ್ಕೊಳ್ಳಿ. ಅಲ್ಲಿ ಏನೋ ಒಂದು ವೈರ್ ಬಿಟ್ಟೋಯ್ತು. ನೀವು ಮಿಕ್ಸಿ ಅಂಗಡಿಗೆ ಹೋದರೆ ಆ ಮಿಕ್ಸಿ ಅಂಗಡಿಯವರೇ ರಿಪೇರಿ ಮಾಡಿಕೊಡ್ತಾರೆ. ನೀವು ಇಲ್ಲಿ ಗಂಟೆಗೆ ತರೋ ಅವಶ್ಯಕತೆನೇ ಇಲ್ಲ. ಕೆಳಗಡೆ ವೈರ್ ಹೋಗೋದು, ಚಿಕ್ಕ ಒಂದು ಮೋಟ್ರ್ ಹೋಗೋದು, ಫ್ಯಾನ್ ಹೋಗೋದು, ಆ ಮೋಟ್ರ್ ಬಂದು ಬರೀ 100 ರೂಪಾಯಿ, ಫ್ಯಾನ್ ಬಂದು ಒಂದು 30-40 ರೂಪಾಯಿ, ಬ್ಯಾಟ್ರಿನೇ ಸ್ವಲ್ಪ ಕಾಸ್ಟ್ಲಿ 300 ರೂಪಾಯಿ. ಓಕೆ, ನಾ ಇನ್ನೊಂದ್ಸಲ ಹೇಳ್ಬಿಡ್ತೀನಿ, ಇದ್ರದ್ದು ಕಾಸ್ಟ್ ಬೆಲೆ ಬಂದು 2,800 ರೂಪಾಯಿ ವಿತ್ ಬಿಲ್ ಕೊಡ್ತಾರೆ. ಆಮೇಲೆ ಇದೇನಂದರೆ 3 ಸಲ ನಿಮಗೆ ಮನೇಲಿ ಮಿಕ್ಸಿ ಹೆಂಗಿರುತ್ತೆ ಅದೇ ನಿಮಗೆ ಗೊಟ್ಟ ತಗ ಊದ ಅವಶ್ಯಕತೆ ಇಲ್ಲ. 3 ಸಲ ನಿಮಗೆ ಇದಿರುತ್ತೆ, ಯಾವ ಸ್ಪೀಡಲ್ಲಿ ಬೇಕೋ ಅಷ್ಟು ಬೇಗ ಸೌದೆ ಉರಿಬೇಕು ಅಂದರೆ 3ಕ್ಕಿಡಬೇಕು. ಕಡಿಮೆ ಅಂದರೆ 1-2-3 ಮಾಡ್ಬಿಡಿ. ಮನೆಗೆಲ್ಲ 2-1 ಸಾಕು ಸರ್. 1 ಸಾಕಿದ್ದು 1ರಲ್ಲಿದೆಯಾ? 1 ನಂಬರಲ್ಲಿದೆ. 2 ಈಗ? ಇದು 1 ನಂಬರು. 2 ಇದು 3. ಒಂದು ಸಲ ಚಾರ್ಜ್ ಹಾಕಿದರೆ 10 ಅವರು ಎಷ್ಟು ಅವರು ನಾವು ಯೂಸ್ ಮಾಡ್ಕೋಬೋದು ಏರ್ನ? 20 ಗಂಟೆ ಉರಿಯುತ್ತೆ. 20 ಗಂಟೆ ಡೈಲಿ 2 ಗಂಟೆ ಟೈಮ್ ಯೂಸ್ ಮಾಡ್ಕೊಂಡ್ರು ನೀವು 10 ದಿನ ಚಾರ್ಜ್ ಮಾಡೋ ಅವಶ್ಯಕತೆ ಇಲ್ಲ. ಒಂದ್ಸಲ ಚಾರ್ಜ್ ಮಾಡಿದ್ರೆ ಸಾಕು. ಮತ್ತೆ ಫ್ಯಾನು ಬ್ಯಾಟ್ರಿ ಎಷ್ಟು ದಿನ ನಿಮಗೆ ಗ್ಯಾರಂಟಿ ಇದೆ ಸರ್? ಬ್ಯಾಟ್ರಿಗೆ 6 ತಿಂಗಳು ನಾವೇ ಗ್ಯಾರಂಟಿ ಕೊಟ್ಟಿರ್ತೀವಿ. 2 ವರ್ಷ ಮಿನಿಮಮ್ ಬಾಳಿಕೆ ಬರುತ್ತೆ. ಆಮೇಲೆ ನೀವು ಏನಾದ್ರು ಬೇಕು ಹೋಯ್ತು ಬ್ಯಾಟ್ರಿ ಅಂತಂದ್ರೆ ನನಗೆ ಕಾಲ್ ಮಾಡಿದ್ರೆ ಸಾಕು, ನಾನು ನಿಮಗೆ ಕಳಿಸ್ಕೊಡ್ತೀನಿ. ಅದೆಲ್ಲ ನಾವು ನಿಮಗೆ ಟೆಕ್ನಿಷಿಯನ್ ಅಲ್ಲೇ ಲೋಕಲ್ ಮಾಡ್ಕೋಬೋದ, ಇಲ್ಲಿಗೆ ಬರಲೇಬೇಕಾ? ಇಲ್ಲಿಗೆ ತರಲೇಬೇಕಾ? ಯಾವುದು ಸರ್? ಅದನ್ನಾಗಿ ಬ್ಯಾಟ್ರಿ ಏನಾದ್ರು ಇಲ್ಲೇ ತಗೋಬೋದಾ, ಲೋಕಲಲ್ಲೂ ತಗೋಬೋದಾ? ಸರ್ ನಿಮಗೆ ಲೋಕಲಲ್ಲಿ ಎಲೆಕ್ಟ್ರಾನಿಕ್ಸ್ ಅಂಗಡಿಗಳಲ್ಲಿ ಎಲೆಕ್ಟ್ರಿಕ್ ಅಂಗಡಿ, ಎಲ್ಲಿ ಎಲೆಕ್ಟ್ರಿಕ್ ಅಂಗಡಿ ಇರುತ್ತೋ ಅಲ್ಲಿ 6 ಆಂಪ್ಸ್ ಬ್ಯಾಟ್ರಿ, 4.5 ಆಂಪಿಯರ್ ಬ್ಯಾಟ್ರಿ ಕೊಡಿ ಅಂತ ಅಂದರೆ ಕೊಡ್ತಾರೆ. ಇದು ಬಿಚ್ಕೊಂಡೋಗಿ ತೊಗೊಂಡು ಬರೋದಷ್ಟೇ, ಇಲ್ಲ ಸ್ಕ್ರೂ ಬಿಚ್ಚೋದು ಹಾಕೋದಷ್ಟೇ. ಚಾರ್ಜರ್ ಮಾಡೋದಿಲ್ಲ? ಚಾರ್ಜರ್ ಕೊಟ್ಟಿದ್ದೀವಿ ಸರ್, ಚಾರ್ಜರ್ ಅಲ್ಲಿ ಇದೆ. ಚಾರ್ಜರ್ ಕೊಟ್ಟಿದ್ದೀವಿ. ಓಕೆ, ಅದೊಂದು ಆಯ್ತು. ಮೇಲೆ ಫ್ಯಾನ್ ಏನಾದ್ರು ಪ್ರಾಬ್ಲಮ್ ಬರುತ್ತಾ? ಯಾವುದೇ ಕಾರಣಕ್ಕೂ ಬರಲ್ಲ ಸರ್. ಈಗ ಫ್ಯಾನ್ ಇಲ್ಲಿ ತಿರುಗ್ತಾ ಇದೆ, ಇಲ್ಲಿ ಕೆಳಗಡೆ ತಿರುಗ್ತಾ ಇದೆ. ಹೊಸದು ಒಂದು ಸ್ಟೌವ್ ತೋರಿಸ್ತೀನಿ ಸರ್, ಡೆಮೋ. ಇದು ನಾನು ಡೆಮೋಗೆ ಇಟ್ಟಿರೋದು, ಹೊಸ ಪಿ ಸಿ ತಗೊಂಡ್ಬಂದು ಹಂಗೆ ನೋಡ್ತಾ ಇರ್ತೀವಿ. ನೋಡ್ಬೋದು, ಇದೊಂದು ಸ್ಟೌವ್, ಮಾಡ್ರನ್ ಸ್ಟೌವ್ ನೋಡಿ. ನಿಮಗೆ ಹೆಚ್ಚು ಕಮ್ಮಿ ನೋಡಿ, ಈಗ ಒಂದು ಮನೇಲಿ ಮಿಕ್ಸಿ ಮಾಡ್ತಾರೆ ಆ ಥರ ನೋಡ್ಕೋಬೋದು. ಈಗ ನೋಡಿ, 1ರಲ್ಲಿ ಉರಿತಾ ಇದೆ ಫಾಸ್ಟಾಗಿ, 2, 3 ನಿಮಗೆ ಆ ಥರ ಗಾಳಿ ಯಾವ ಥರ ಬೇಕು ಮಾಡ್ಬೋದು, 20 ಅವರ್ ಉರಿಯುತ್ತೆ. ಮತ್ತು ನಿಮಗೆ ಫ್ಯಾನು ಬ್ಯಾಟ್ರಿ ಅದೊಂದು ಗ್ಯಾರಂಟಿ ಇದೆ. ನಿಮಗೆ ಏನಾದರೂ ಒಂದು ರೀಪ್ಲೇಸ್ ಮಾಡಿಬಿಟ್ಟು ಕೊಡ್ತಾರೆ. ಮೈಸೂರಲ್ಲಿ ಒಂದು ಎಲ್ಲ ಕಡೆನೂ ಕೊಡ್ತಿದ್ದೀರಿ 2,800. ಮತ್ತು ಇದು ನಿಮಗೆ ಇದೊಂದು ಸ್ವಲ್ಪ ನಿಮಗೆ ಫ್ಯಾನ್ ಆಫ್ ಮಾಡ್ಕೊಂಡು ಇಲ್ಲಿ ಇದು ಬೂದಿ ಬೇಕಂದ್ರೆ ಅಪ್ಪನವ್ರಿಗೆ ಸ್ವಲ್ಪ ಬೂದಿ ಇಳಿಸ್ಕೊಳ್ಳೋದು. ನೀವು ಒಂದು ಮನೇಲಿ ಚೆನ್ನಾಗಿರುತ್ತೆ ಬೆಂಕಿ ಕಾಯಿಸ್ಬೇಕು, ಯಾವ್ದಾದ್ರು ಮಳೆಗಾಲದಲ್ಲಿ ಬೆಂಕಿ ಕಾಯಿಸೋಕ್ಕೆಲ್ಲ ಮನೇಲಿ ಹೇಳಿ ಮಾಡ್ತಿದ್ದೀವಿ. ನೀವು ಸುಮ್ಮನೆ ಅದಾಕಿಂತ ಒಂದು ಬೆಂಕಿ ಕಾಯಿಸೋಕ್ಕೆ ಒಂದು ತುಂಬ ಚೆನ್ನಾಗಿದೆ ಇಟ್ಕೋಬೋದು. ಆಮೇಲೆ ಅದನ್ನು ತರಿಸ್ತಾ ಫ್ಯಾನ್ ಹೆಂಗೆ ಓಡ್ತಿ ಅದ್ರ ಫ್ಯಾನು ಸರ್ ನೋಡಿ, ಇಲ್ಲಿ ಫ್ಯಾನ್ ಓಡಿಸಿ. ಇದರಿಂದ 10 ಗಂಟೆ ಟೈಮ್ ಚಾರ್ಜ್ ಮಾಡಿದ್ರೆ 20 ಗಂಟೆ ಕಾಲ ಉರಿಯುತ್ತೆ. ಆಯಿತಾ, ಚಾರ್ಜ್ ಮಾಡ್ಕೊಳ್ಳಿ ಇದರಿಂದ ಹಾಕ್ಬೋದು ಚಾರ್ಜ್ಗೆ. ಈಗ ಫ್ಯಾನ್ ಓಡಿಸಿ ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ಫ್ಯಾನ್ ಓಡ್ತಾ ಇದೆ ನೋಡಿ. ಓಕೆ, ಆಫ್ ಮಾಡಿ. ಇದು ಬ್ಯಾಟ್ರಿ? ಹೌದು. ಓಕೆ, ಇದು ಫ್ಯಾನು ಸರ್. ಇಲ್ಲಿ ವೈರಿಗೆ ಸುಡೋದು ಡ್ಯಾಮೇಜ್ ಆಗೋದು ಯಾವುದೇ ಕಾರಣಕ್ಕೂ ಈ ಕಾವು ಇಲ್ಲಿ ಗಂಟ ಬರಲ್ಲ. ಯಾಕಂದ್ರೆ ನಾವು ಈ ಫ್ಯಾನ್ ಊದ್ತಾ ಇರೋದ್ರಿಂದ ಈ ಕಾವು ಮೇಲ್ಗಡೆ ಹೋಗುತ್ತೆ ಹೊರತು ಹಿಂದಿಗ್ ಬರಲ್ಲ. ಹಿಂದಿಗ್ ಬರಲ್ಲ. ಹಿಂದಿಗೆ ಫ್ಯಾನ್ ಹಾಕಿ ನೋಡೋಣ.
ಇದು ಒನ್ ನಂಬರ್ ಸ್ಪೀಡು, ಎರಡು ಮೂರು. ಓಕೆ, ಗಾಳಿ ಇಲ್ಲಿಂದ ಅಲ್ಲಿ ಬೆಂಕಿ ಹೋಗುತ್ತೆ, ಅದು ಗ್ಯಾಸ್ ಥರ ಜನರೇಟ್ ಆಗುತ್ತೆ ಅಷ್ಟೇ. ಗ್ಯಾಸ್ ಆಗುತ್ತೆ, ಇಲ್ಲೇನು ಗಾಳಿ ಬರಲ್ಲ ನಿಮಗೆ. ಗಾಳಿ ಬರಲ್ಲ, ಒಳ್ಳೆ ಅಲ್ಲಿ ಅಲ್ಲಿ ಬರುತ್ತೆ, ಅಲ್ಲಿ ಹಾಕಿ ನೋಡಿ ಬರುತ್ತೆ. ಗೊತ್ತಾಯ್ತು, ವಾವ್, ಇದೇ ಟೆಕ್ನಿಕ್ ಅದು. ಓಕೆ, ನೋಡ್ಬೋದು ಸಾರು, 2,800 rupees ಪ್ಲಸ್ ಸ್ಟೋರೇಜ್ ಚಾರ್ಜ್ ಒಂದು 110 rupees. ಒಂದು ಇನ್ನೂ ಒಂದು ಹಲವಾರು ವಿಚಾರಗಳ ಬಗ್ಗೆ ಮಾತಾಡೋಣ.